ವಸಂತ ಮಾಸದಿ ಹೊಸ ರಾಗಮನಗಳು ನೋಡಿ ಸಂಗೀತ ಸಂತಸ ಪಡುತ್ತಿದೆ ವಸಂತ ಮಾಸದಿ ಮೆಲ್ಲಗೆ ಸ್ವಾಮಿ ನಮಸ್ಕರಿಸುವುದು. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲೇ ಗಾನ ಸಾಮ್ರಾಜ್ಯದ ರಾಣಿಯೋ ನೀನೆ ರಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲೇ ತಿರುಗೆಜ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿರೆ ತಿರುಗೆಜ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿರೆ ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಪ್ರೇಮದ ಸಂಗಮಕ್ಕೆ ಆ ಸಂಜೆ ಸೋಪಾನ ಉತ್ತರ ಸ್ವಾಮಿ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲೇ ಬೀರುವ ಸುಮಬಾಣ ಎದೆಯಲ್ಲಿ ತನ ನನ್ನ ರತಿಗಾನ ಮನ್ಮತ ಬೀರುವ ಸುಮಬಾಣ ಎದೆಯಲ್ಲಿ ತನ ನನ್ನ ರತಿಗಾನ ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಒಡಲಲ್ಲಿ ವಿರಹದ ಜ್ವಾಲೆ ಉತ್ತರ ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇಮದ ತೊಟ್ಟಿಲಿಗೆ ತೂಗೋಣ ಉಯ್ಯಾಲೆ ಉತ್ತರ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲೇ ಗಾನ ಸಾಮ್ರಾಜ್ಯದ ರಾಣಿಯೋ ನೀನೆ ರಾಗ ಸೌಂದರ್ಯವೇ ಆಭರಣವೇ ಕೊನೆಸಿ
ಕುಣಿಸಿದೆ ದಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನು ಹೇಳಲೇ. ಸ್ವಾಮಿ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ದೇವ. ಸುಂದರಿ, ನೀನು ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು ಉತ್ತರ. ಈ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ನೀಡಲು ಏನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪ್ರೇ- ಪುನಃ ಕೊಡುವ ಅಗತ್ಯವಾದ್ರೆ ಏನು? ಪ್ರೇಯಸಿ, ನಾನದನ್ನು ಬಲ್ಲೆನು. ಓಹೋ, ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬ ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾಗಿ ಗಾನದಿಂದ ಪ್ರಕೃತಿಯನ್ನು ನಲಿಸಿರುವನು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸದಾಗಿ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಹೇಗೆ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನ ಈ ಉಭಯಗಳ ಭಾವಗಳೇ ಆಕರ್ಷಣೆ ವಿಕರ್ಷಣೆಗಳ ಪ್ರೇಮದ ಸಜೀವ. ಹೃದಯೇಶ್ವರಿ, ಹೃದಯೇಶ್ವರ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಗಾದ್ಗರಿತವಾಗಿರೆವು. ಪುನಃ ಈ ದಿನ ಸಮ್ಮಿಳಿತರಾಗಿರೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮದ ಪೂಜೆಯನ್ನು ಕೈಗೊಳ್ಳಬೇಕೆಂಬ ಆಸೆ ಉತ್ತರ. ಹೃದಯಾದಿ ದೇವನೇ, ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತ. ನಿನ್ನ ಇಚ್ಛೆಯಂತೆ ನಾನು ನಡೆಯುವೆನು. ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸಬೇಕು. ಈಗ ಬನ್ನಿ, ಈ ಉಯ್ಯಾಲೆ ಮೇಲೆ ಕುಳಿತು ಪ್ರೀತಿಯಿಂದ ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನನಾಗು ದೇವ. ಉತ್ತರ. ಬಾಂಬೇಗ ಪ್ರಿಯಾ, ಸುಂದರಿ, ಓ ನಲ್ಲನೆ ಸರಿ ಮಾತುಂದ ಸುಂದರಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ, ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ, ಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯನು ನಿನ್ನೆ
ನಗುವಲ್ಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೆ ನನ್ನವಳೆ ಬಾರೆ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಗಮಗಮಗಮಿಸುವ ಗಮಕಗಳು ಮಲ್ಲೆಯ ನಿನ್ನೆ ನಡೆಯೊಳಗೆ ಗಮಗಮಗಮಿಸುವ ಗಮಕಗಳು ಮಲ್ಲೆಯ ನಿನ್ನೆ ನಡೆಯೊಳಗೆ ನುಡಿದರೆ ಸವಿ ನುಡಿ ಪ್ರಾಸಗಳು ಮಲ್ಲೆಯ ನಿನ್ನೆ ಮಾತೊಳಗೆ ನುಡಿದರೆ ಸವಿ ನುಡಿ ಪ್ರಾಸಗಳು ಮಲ್ಲೆಯ ನಿನ್ನೆ ಮಾತೊಳಗೆ ಬಾಬಾರೇ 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 ಬಾರೆ ನನ್ನವಳೆ ಬಾರೆ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಸ್ವಾಮಿ, ಇದೇನಿದು ಇಂತಹ ಮುಖಭಂಗಿ? ನನ್ನಿದೇನಾದ್ರೂ ಅಪರಾಧವಾಯಿತೆ? ಸುಂದರಿ, ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ನಾನ ಕೊಟ್ಟಿರುವನು. ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲು ಕಳೆಯಬಾರದೆ? ಉತ್ತರ, ಆ ದ್ರೋಣನು ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆನು. ಪ್ರೇಯಸಿ, ನನ್ನನ್ನು ತಡೆಯಬೇಡ, ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ಸಂಗಡ ಕರೆದುಕೊಂಡು ಹೋಗಿ. ಅಂದು ಮಾವನವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ಕೂಡ ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ. ಉತ್ತರ, ಇದೇನಿದು ಸ್ವಾಮಿ? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಿ ನೋಡಲೆ ನೋಡಲೆ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಲ್ಲ. ಅನಂತ ರಾಜ್ಯಲಕ್ಷ್ಮಿಯರು ತಂದ ಹೂಗಳನ್ನು ಎದೆಯೇರಿಸಿ ರೂಪುಗೊಂಡು ರತಿ ಚಂಚಲ ಕಟಾಕ್ಷದಿಂದ ಬಾಣವನ್ನು ಹೂಡು. ಓ ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯೆ ನನಗಾಶೆಯನ್ನು ಕೊಡು. ಹಬ್ಬಬ್ಬ ಹಬ್ಬಬ್ಬ, ಒಂದೇ ವರ್ಷದಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಸಾಕಿದೇನೋ ದಸರಾ ಗಾನನ, ನಾವೆಲ್ಲೇನೆ ನಿನ್ನ ಪ್ರೇಮೋದನ.
ನೀತ್ರನು ತಾಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರೇಜ ನೀತ್ರನು ತಾಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕೋಮಲ ಬಾಲೆ ಕಾರುಣ್ಯ ಶೀಲೆ ಸಂಗ್ರಾಮದಂತೀಗ ನಂಬುವೆ ಕೋಮಲ ಬಾಲೆ ಕಾರುಣ್ಯ ಶೀಲೆ ಸಂಗ್ರಾಮದಂತೀಗ ನಂಬುವೆ ನೀರೇಜ ನಿದ್ರನು ತಾಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಬಾಮಿನಿ ಕೋಪ ಕಾಗೆಂದ ರೂಪ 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 ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ಬೀಳೆ ವೀರಸಖಿ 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 ಎಂತೀಗ ನಾ ಹೋಗುವೆ ನೀರೇ ನೀತ್ರನು ತಾಕೋಪವೇ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರೇ ನೀತ್ರನು ತಾಕೋಪವೇ. ಇದು ಉಪಯಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆಯಲ್ಲ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿದೆ. ಯುದ್ಧವನ್ನು ನಿರ್ಮಿಸದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಾಹಿಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾಮಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವೆ. ಹೋಗುತ್ತಾನ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡು. ನೀನೇ ನನ್ನನ್ನು ಬಯಸಿದೆಯಾ, ನೀನೇ ನನ್ನನ್ನು ನೆನೆಸಿದೆಯಾ, ನೀನೇ ನನ್ನ ಮನದೋಳೆಂದು ಹೃದಯವ ಕಳವಳ ಪಡಿಸಿದೆಯಾ, ನೀನೇ ನಾನೇನಾ ಮಲ್ಲಿಗೆ ಹೂವನ್ನು ನೀನಾಸಿ ಆ ಹೂವಿನ ಪರಿಮಳ ನಾ ಬಯಸೆ. ಉತ್ತರ ಮಲ್ಲಿಗೆ ಹೂವನ್ನು ನೀನಾಸಿ ಆ ಹೂವಿನ ಪರಿಮಳ ನಾ ಬಯಸೆ. ಸನಿಹಕ್ಕೆ ಬಾರೆ ಪ್ರೀತಿಯ ತೋರೆ ಓ ಸನಿಹಕ್ಕೆ ಬಾರೆ ಪ್ರೀತಿಯ ತೋರೆ ಓ ತಿಳಿದು ಅಯ್ಯೋ ತಿಳಿದು ಅಯ್ಯೋ ಮನೊಳಗೆ ನೀನೇ ನನ್ನನ್ನು ಬಯಸಿದೆಯಾ, ನೀನೇ ನನ್ನನ್ನು ನೆನೆಸಿದೆಯಾ, ನೀನೇ ನನ್ನ ಮನದೋಳೆಂದು ಹೃದಯವ ಕಳವಳ ಪಡಿಸಿದೆಯಾ, ನೀನೇ ನಾನೇನಾ ಜನುಮದಿ ನೀ ಜನಿಸಿ ಆ ಒಂದಿನ ಮೈಯನ್ನು ನಾ ಬಯಸಿ. ಹೆಣ್ಣಿನ ಜನುಮದಿ ನೀ ಜನಿಸಿ ಆ ಒಂದಿನ ಮೈಯನ್ನು ನಾ ಬಯಸಿ. ಕನಸಲು ಮನಸಲು ನಿನ್ನನ್ನು ಬಯಸಿ ಓ
ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪ ಒಳುವುದಿಲ್ಲವೇ? ಇಲ್ಲ ಸ್ವಾಮಿ, ಸ್ವಲ್ಪವೂ ದುಃಖಿಸುವುದಿಲ್ಲ. ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿಯೇ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳುವಳೆ. ಹೋಗು ತರುಣ ವೀರ, ಯುದ್ಧದಲ್ಲಿ ನೀನು ನಿರತನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುವುದೇನೆಂದರೆ, ಈಶ್ವರ ಸ್ವರ್ಣ ಪುತ್ಥಳಿಯಲ್ಲಿ ಶರೀರದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖ ಮಧ್ಯೆ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ. ಆರ್ಯವರ್ತದಲ್ಲಿ ನೀನು ನಾರಿರತ್ನಳು. ನೀನು ಕ್ಷತ್ರಿಯ ರತ್ನ ಸ್ವಾಮಿ. ಯುದ್ಧವು ನಿನ್ನ ಕೀರ್ತಿ, ಗೌರವ, ಸಂಪತ್ತು. ಆದರೆ ನಿನಗೆ ಯಾವ ಗೌರವವಿಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ಹೃದಯ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಸುರಿಸದೆ ಸಾಹಸ ಮುಖಿಯರಾಗಿ ಪತಿಪುತ್ರರಿಂದ ಬೇಳ್ಕೊಂಡಿರುವರು. ಅವರಿಗೆ ಯಾವ ಗೌರವವಿಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿಯು ಕಾದಾಡಿ ಮಾಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪ ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಜೀವನದ ಸರ್ವಸ್ವದಿಂದ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮೂಕ ನಸು ನಾಚಿ ನಗುವ ಚಂಚಲೆ, ಸಖಿ ತೋಳಿಂದ ನಾನಿನ್ನ ಬಳಗಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮೂಕ ನಸು ನಾಚಿ ನಗುವ ಚಂಚಲೆ, ಸಖಿ ತೋಳಿಂದ ನಾನಿನ್ನ ಬಳಗಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ. ಉತ್ತರ? ಪ್ರಿಯಾ, ಒಳೆವ ಕಣ್ಣೋಟಕ್ಕೆ ಮನವು ತಾಯಿದ್ದಿದೆ. ಹೂವ ಮುಡಿದು ತೂಗಿತೆನೆಯೋ, ಹೂವ ಮುಡಿದು ತೂಗಿತೆನೆಯೋ, ಬಾಗಿ ಬಳುಗುತ್ತಿದೆ. ನಾತಾಳೆ ಈ ವಿರಹ ಬಾಸನಿಹಕ್ಕೆ, ಪ್ರಿಯ ನಾತಾಳೆ ಈ ವಿರಹ ಬಾಸನಿಹಕ್ಕೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸು ನಾಚಿ ನಗುವ ಚಂಚಲೆ, ಸಖಿ ತೋಳಿಂದ ನಾನಿನ್ನ ಬಳಗಲು. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ, ದನ ಬಳಗಲಿ. ಪ್ರಿಯಾ, ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ಅಳುವುದಿಲ್ಲವೇ? ಪ್ರಾಣೇಶ್ವರ, ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ಮೀರಿ ಕಣ್ಣಾರೆ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರು ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲೇ ಅರ್ಪಿಸುವೆನು. ಉತ್ತರೆ ವೀರಸತಿ, ಪತಿ ಆಜ್ಞೆಯು ಆಕೆಗೆ ದೇವರ ಆಜ್ಞೆಯಂತೆ. ನಾನು ಆಜ್ಞೆಯನ್ನು ಪಾಲನೆ ಮಾಡುವೆ ದೇವ. ಇನ್ನು ನನಗಾಜ್ಞೆಯನ್ನು ಕೊಡು ಉತ್ತರ. ನೀನು ಹಾಕಿದ ವಿಜಯ ಮಾಲೆಯಿಂದ ಭೂಷಿತನಾಗಿ
ರಣಾಂಗಣದಲ್ಲಿ ಬೆಳೆದು ನನಗಿನ್ನು ಅಪಜಯವಿಲ್ಲವೇ ಉತ್ತರ? ಆಗ್ಲಿ ಸ್ವಾಮಿ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ಉತ್ತರ? ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಆಹಾ ಲಲಲ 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 ಆಹಾ ಲಲಲ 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 ಲಾಲ ಲಲಲ ಲಾಲ ಲಲಲ ಲಾಲ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಜಲಕನ್ಯೆ ರೂಪಕ್ಕೆ ನೀ ಬಂದರೆ, ಜಲಕನ್ಯೆ ರೂಪಕ್ಕೆ ನೀ ಬಂದರೆ ಸಗಮಪ ಗಮಪನಿ ಪದನಿತ, ಸಗಮಪ ಗಮಪನಿ ಪದನಿತ ಸನಿ ಸನಿ ದಪ್ಪ ಪದ ಗಣಿತ, ಸನಿ ಸನಿ ದಪ್ಪ ಪದ ಗಣಿತ. ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನೆ ಸೇರಲು ಧನ್ಯನಾದೆ. ಉತ್ತರ? ಪ್ರಿಯಾ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನೀನೆ ವಸಂತ ನಾನೇ ಕೋಗಿಲೆ, ನಾನೇ ಕೋಗಿಲೆ ನೀನೆ ವಸಂತ. ಆಹಾ ಲಲಲ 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 ಲಲ ಆಹಾ ಲಲಲ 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 ಲಾಲ ಲಲಲ ಲಾಲ ಲಲಲ ಲಾಲ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆ ರೂಪದಿ ನಾ ಬಂದರೆ. ಪ್ರಿಯಾ. ಉತ್ತರ? ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ. ಪ್ರಿಯಾ. ಉತ್ತರ? ನಿನ್ನ ಸೇರಲು ಭಾವುಕರಂಗವಾಗಿ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮ. ನೀನೆ ವಸಂತ ನಾನು ವಸಂತ ಕೋಗಿಲೆ. ಆಹಾ ಆಹಾ ವಿಜಯ ಜವದೊಳ್ಳೆ ಮೇರೆ ರಣ ಭೂಮಿಯ ಪರಿಯ ವಿಜಯ. ವಿಜಯ ಜವದೊಳ್ಳೆ ಮೇರೆ ರಣ ಭೂಮಿಯ ಪರಿಯ ವಿಜಯ. ಮಗಾಬೇ ಕರ ಜಯ ಕರ ಮಗಾಬೇ
ಸರ್ವೇಶ್ವರ ಜಯ ಧ್ವನಿಕರ ಸಾಗಾಸ್ರ ಗೋಪಾಲೋ ಭಯಂಕರ ಸಾಗಾಸ್ರ ಗೋಪಾಲೋ ಭಯಂಕರ ಅಗಾರತಿಕ ಬಹು ಪದಾಬ್ಧಿ ಪರಿವೃತ ಮಗಾರತಿಕ ಬಹು ಪದಾಬ್ಧಿ ಪರಿವೃತ ಭಗವದ್ಗಾರಿ ಬದ ಸಮಸ್ತ ವಿಜಯ ಯವದೀಕ್ಷಿಸೈ ಮೆರವೇ ರಣಭೂಮಿಯ ಪರಿಯ ವಿಜಯ ಅಗಿತ ನಿವಗಯುತ ಗುರು ಗಗಜ ಸಗಿತ ವಿಭವ ಮೋದಿತ ಕಲಿತ ಅಗಿತ ನಿವಗಯುತ ಗುರು ಗಗಜ ಸಗಿತ ವಿಭವ ಮೋದಿತ ಕಲಿತ ತುಗಿವ ರೋಚಿ ಕುಲ ವಗಾಬ್ದಿ ನಿಖಿಲ ತುಗಿವ ರೋಚಿ ಕುಲ ವಗಾಬ್ದಿ ನಿಖಿಲ ಕೃಪ ಭರಿತ ಕೊರೋ ವಿಜಯ ಹರಿ ಕಲಿತ ಕೃಪ ಭರಿತ ಕೊರೋ ವಿಜಯ ಹರಿ ಕಲಿತ ಕೃಪ ಭರಿತ ಕೊರೋ ವಿಜಯ ಹರೇ ಕಲಿತ ವಿಜಯ ಜವದೀಕ್ಷಿಸೈ ಮೆರವೇ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ವಾಸುದೇವ, ಪಾರ್ಥ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷೇತ್ರೀಯ ಯೋಧರನ್ನು ತೋರಿಸಿ. ಕುರುಕ್ಷೇತ್ರದಲ್ಲಿ ದುರ್ಯೋಧನನ ಹಿತಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಪಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷೇತ್ರೀಯ ಯೋಧರನ್ನು ನನಗೆ ತೋರಿಸಿ. ನಿನ್ನಿಚ್ಛೆ ಅರ್ಜುನ. ನೋಡು ಪಾರ್ಥ, ಕೌರವರ ಚದುರಂಗವರ ಸಮೇತರಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಅತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾಚರಣೆಯನ್ನು ಪರಿಶೀಲಿಸುತ್ತಿರುವನು. ಪಾರ್ಥ, ಆತನು ನಿಮ್ಮ ಪಿತಾಮಹನು ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲೇ ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಾನ್ ಕುರುಪಿತಾಮಹ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಪಾರ್ಥ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಅರ್ಜುನ. ವಾಸುದೇವ, ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಳೆದಾಡಿನ ಕೃಷ್ಣ, ಸಮರದಿ ಸೆಳೆದಾಡಿನ ಕೃಷ್ಣ, ಸಮರದಿ ಸೆಳೆದಾಡಿನ. ವಾಸುದೇವ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ. ಅಲ್ಪ ಭೋಗವ ಬಯಸಿ ಬಾಗಿನ ನಾನೇ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಬಾಗಿನ ನಾನೇ. ಸಮರದಿ ಸೆಳೆದಾಡಿನ ಸಮರದಿ ಸೆಳೆದಾಡಿನ ಕೃಷ್ಣ, ಸಮರದಿ ಸೆಳೆದಾಡಿನ. ಪರಮಾತ್ಮ,
ಕರುತಿದೆ ಗಾಂಡೀವ ತೊರುತ್ತಿದೆ ಕೈಗಾಲು ಕರುತಿದೆ ಗಾಂಡೀವ ತೊರುತ್ತಿದೆ ಕೈಗಾಲು ಪರಮಾತ್ಮ ಕರುತಿದೆ ಗಾಂಡೀವ ತೊರುತ್ತಿದೆ ಕೈಗಾಲು ಪಟ್ಟಿನಾನಾದೆ ಪದವ ತೊರೆದ ಪರಮಾತ್ಮ ಪಟ್ಟಿನಾನಾದೆ ಪದವ ತೊರೆದ ಸಮರಜಿತನೆ ಗಾಡಿನ ಸಮರಜಿತನೆ ಗಾಡಿನ ಸಮರಜಿತನೆ ಗಾಡಿನ ಸೆಣಸಾಡಿನ ಸೆಣಸಾಡಿನ ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ಧಾರಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವವು, ನಾಲಿಗೆ ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ವಧೆಗೆ ಈ ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸು ಮಿತ್ರ, ಯುದ್ಧವು ಬೇಡ. ಅರ್ಜುನ ಅರ್ಜುನ, ಇದೇನು ಈ ವಿಷಯ ಅವಸರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಏಡಿ ಎಂಬ ನಿಂದೆಯನ್ನು ಸಹಿಸಲಾರೆ. ನೀನು ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಪಾರ್ಥ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರುವದನೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯು ಶ್ರೇಷ್ಠಕರವು. ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನ ವದನೆಯು ನನಗೆ ಸಮ್ಮತವಿಲ್ಲ ದೇವ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಪಾರ್ಥ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ದುಸ್ಸಾಹ ಚೈತ್ಯಕಾರದಿಂದ ಸರ್ವಾಂಗಗಳು ನಿಶ್ಚಿತವಾಗುವು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವುದು. ಹೇಳು ವಾಸುದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಪಾಲನೆ ಮಾಡಿದಂತಾಗುವುದು. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೆ ಒಂದು ದಾರಿಯನ್ನು ತೋರಿಸುವ ದೇವ. ತಥಾಸ್ತು ಪಾರ್ಥ. ಪಾರ್ಥ, ಕರ್ಮವು ಪೌರುಷದ ಲಕ್ಷಣ, ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗೋ. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾನು ಮಾಯಾರೂಪಿ. ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿದೆವು. ಅವುಗಳ ನೆನಪು ನಿನಗಿಲ್ಲ. ನಾನು ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮವು ಪತನವಾಗುವುದೋ ಅಧರ್ಮವು ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತರಣದ ಉದ್ದೇಶಗಳು. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮಾ, ಉತ್ತರವನ್ನು ಕರುಣಿಸು. ಅರ್ಜುನ, ನಾನು ಮಾಯಾರೂಪಿ, ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಆಕಾಶವೆನಿಸಿ
ಜಲರೂಪದಿಂದ ಪ್ರಾಣಿಗಳಿಗೆ ಜಲವನ್ನು ಕೊಡುವೆನು, ವಾಯುವೆನಿಸಿ ಚಲಿಸುವೆನು, ಆಕಾಶವೆನಿಸಿ ವಿಶ್ವ ಜಗತ್ತನ್ನೂ ವ್ಯಾಪಿಸುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುವು. ಪರಮಾತ್ಮ, ಪಾರ್ಥ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲದ ಸ್ವರೂಪ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಯೋಧರನ್ನು, ಸಮಸ್ತ ಯೋಧರನ್ನು ಒಂದೇ ಬಾರಿ ಅಪೋಷಣ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗೋ. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ಶರಣರ ಪರೆಯೋ ಜೀವನ ನಿಧಿಯೇ ಪರಮಾತ್ಮ, ಶರಣರ ಪರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಶರಣದಿ, ಜೋಡಿಸಿ ಕರಗಳ ಬೇಡುವೆ ಶರಣದಿ. ಮಾಡು ಕೃಪೆಯನು ಪಾಮರನನ್ನಳು, ಮಾಡು ಕೃಪೆಯನು ಪಾಮರನನ್ನಳು. ಭೀಕರ ರೂಪದ ಬೇಗೆಯನ ಪರಮಾತ್ಮ, ಭೀಕರ ರೂಪದ ಬೇಗೆಯನ ಚರಣರ ಪರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ಒಂದು ಬಳಲಿದೆ ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ, ಕರುಣಿಸು ನೀ, ಕರುಣಿಸು ನೀ. ಎಂತಹ ಭಯಾನಕ ರೂಪವದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವವು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆ ಆನಂದದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಾಂದಾಸವನ್ನು ತೋರಿಸು. ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲದ ಸ್ವರೂಪನು ನಾನು. ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುತ್ತಾ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ನೋಡಿಕೊಂಡು ನಿನ್ನನ್ನು ದಡ ಮುಟ್ಟಿಸಲು ಕರ್ಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಗಾಂಡೀವವನ್ನು, ಬೇಗ ಶರವನ್ನು ಹೂಡು. ತೆಗೆದುಕೋ ಗಾಂಡೀವವನ್ನು, ಬೇಗ ಶರವನ್ನು ಹೂಡು. ಮೊಳಗಿಸೋ ರಣಬೇರಿಯನ್ನು. ಆಜ್ಞೆ ಮಾನವ. ನೋಡು ಪಾರ್ಥ, ಭೀಷ್ಮನು ಹತನಾಗಿ ಭೂಮಿಗೆ ಉರುಳುತ್ತಿರುವನು. ಬೇಗ ಶರವನ್ನು ಹೂಡು. ಅಂಬುಗಳಿಗೆ ಉಸಿತವಾದ ಅಂಬುಗಳಿಂದ ಶ್ರೇಯನ್ನು ನಿರ್ಮಿಸಿ ದೇವವ್ರತನ ದೇಹವು ಭೂಮಿಗೆ ಉರುಳದಿರಲಿ.
ಆಜ್ಞೆ ಮಾತು. ತಥಾಸ್ತು ಪಾರ್ಥ. ಜಯ ಜಯ ಮಂಗಳ ಹರಿ ಪರಮಾತ್ಮನೆ ಜನಕರ ಶುಭಕರ ಶ್ರೀರಾಮೇ ಜಗೆ. ಜಯ ಜಯ ಗೋಕುಲನಂದನಗೆ ಎಲ್ಲಿರವರ ಗೋವಿಂದರಿಗೆ ಸುಂದರ ಶುಭಕರ ಲಕ್ಷ್ಮೀ ರಮಣಗೆ ಸುಂದರ ಶುಭಕರ ರಾಧಾ ರಮಣಗೆ ಜಯ ಜಯ ಮಂಗಳ ಹರಿ ಪರಮಾತ್ಮಗೆ ಜನಕರ ಶುಭಕರ ಸೀತಾಮೇಜಿಗೆ ನೀಲಾಮೇಘ ರಾಮ ಸುಶೀಲಗೆ ನಾರದಯಾಕರ ಸಾಗರ ಜಯಗೆ ಭಾರತಯಾಕರ ಸಾಗರ ಜಯಗೆ ಸುಂದರ ಶುಭಕರ ಲಕ್ಷ್ಮೀ ರಮಣಗೆ